ಇವಳ ಮೈ ಮಾಟ ಸೂರ್ಯನ ಕಿರಣಕ್ಕೆ ಹರಳದ ಪುಷ್ಪದಂತೆ. ಇವಳ ಮೈ ಮಾಟ ಈ ಪುಷ್ಪದ ಮಕರಂದವನ್ನು ತುಂಬಿ ಬಂದು ಇರಲು ಬಯಸಿದಂತೆ. ನಾನಿವಳ ಸೌಂದರ್ಯದ ಸುಗಂಧವನ್ನು ಈರಲು ಪುಸ್ತಕನಾಗಿದ್ದೇನೆ. ಶ್ರೀಗಂಧದ ಗೊಂಬೆಯ ಪ್ರತಿಬಿಂಬವನ್ನಿರುವ ಇವಳ ಪ್ರತಿಯೊಂದು ಅಂಗಕ್ಕೂ ಮುತ್ತಿಕ್ಕಿ ಇವಳ ತುಟಿ ಕಚ್ಚಿ ಅದರ ಅಮೃತ ಇರುವುದೇ ನನ್ನ ಬಯಕೆ. ಓಹೋ, ಇವಳು ಆ ಈರನ ಗೌಡನ ತಂಗಿ ಲಕ್ಷ್ಮಿ. ಯಾರು? ಹಾ, ಹೆದರಬೇಡ, ನಾನು ನಿನ್ನ ಅಣ್ಣನ ಸ್ನೇಹಿತ ಮನೋಹರ. ಓಹೋ, ನೀವಾ? ಅರ್ಥವಾಯ್ತು. ತಾವೇಕೆ ಇಲ್ಲಿಗೆ ಬಂದ್ರಿ? ನಿತ್ಯ ರಕ್ಷಣೆಯ ಪಂಜರದಲ್ಲಿರಬೇಕಾದ ಹರಗಿಳಿ ಇಂದು ಎಲ್ಲರೂ ನೋಡುವಾಗೆ ಹೊರಗೆ ಬಂದಿದೆಯಲ್ಲ. ಪಾಪ, ಇಲ್ಲಿ ಅದಕ್ಕೆ ಯಾವುದೊಂದಾದರೂ ಬಂದು ಚುಂಬು ನಾನೇ ಓಡಿ ಬಂದು ನಿನ್ನ ರಕ್ಷಣೆಗಾಗಿ ಧಾವಿಸಿ ಬಂದೆ. ರಕ್ಷಣೆ ಕೊಟ್ಟಾಯ್ತಲ್ಲ, ತಾವಿನ್ನೂ ಹೊರಟು ಹೋಗ್ಬೋದು. ನಾನು ಇಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹಳ ದಿನಗಳಿಂದ ಕಾದ ಕುಳಿತೆ ನಿನ್ನ ಬಾಳಿಗೆ ಬಾಳೆಮ್ಮ ತಾಳಿ ಕಟ್ಟೆ ನಿನ್ನನ್ನು ನನ್ನ ಬಾಳ ಸಂಗತಿಯನ್ನಾಗಿ ಮಾಡಿಕೊಳ್ಳಲು ಬಂದೆ. ಏ ಮೂರ್ಖ, ನಾನಾರು ಗೊತ್ತೇನು? ಈ ಊರಿನ ಎಮ್ಮೆಲೆ ವೀರೇನ ಗೌಡನ ತಂಗಿ. ನೀನು ನನ್ನ ಗೌಡನ ತಾಳಿ. ಏಯ್, ನಿನಗೆಲ್ಲೋ ಭ್ರಮೆ ಭ್ರಮೆ ಹಿಡಿದಿರ್ಬೇಕು ಅನ್ಸುತ್ತೆ. ಕ್ಷಣ ಹತ್ತದಲ್ಲಿ ಅನೇಕ ಹೆಣ್ಣನ್ನು ಸೃಷ್ಟಿಸಿ ಪಡೆಯಬಲ್ಲ ಈಗಲ ಬ್ರಹ್ಮನಿಗೆ ಭ್ರಮೆ. ಏ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರ ಮಗಳೇ ಆಗಿರಬಹುದು, ಎಮ್ಮೆಲೆ ತಂಗಾಗಿರಬಹುದು. ಆದರೆ ಈ ನನ್ನ ಕಾಮ ಪ್ರೇಮದ ಕತ್ತಲೆ ಕಾಯಕ್ಕೆ ಯಾವುದು ಸಮವಲ್ಲ. ಸುಮ್ಮನೆ ಹಿಮ್ಮುಖವಾಗದೆ ಈ ವನದೇವತೆಯ ಸಮ್ಮುಖದಲ್ಲಿ ನಾನಿನ ಸತಿಯನ್ನು ಹೊತ್ತು ಬಿಡುವೆ ನಿನ್ನ ಕೊರಳಿಗೆ ಕರಳಿಗೆ ಸರವನ್ನು. ಸಾಧ್ಯವಿಲ್ಲ. ಮಧುರ ಪ್ರೇಮ ಭಾವನೆಗಳಿಂದ ಮದುವೆ ಮಕ್ಕಳಕ್ಕೆ ಸಮಾನ. ಒಪ್ಪಿಗೆಯಿಲ್ಲದೆ ಅಪ್ಪಿ ನಡೆಯುವ ಸಂಸಾರ ತೂತು ಬಿದ್ದ ದೋಣಿಗೆ ಸಮಾನ. ಮಿಸ್ಟರ್ ಮನೋಹರ್, ನೀ ಕಟ್ಟುವ ನನ್ನ ಕೊನೆಗೆ ತಾಳಿ ನನಗೆ ನೀನು ಹಕ್ಕಕ್ಕೆ ಸಮಾನ. ನಾನು ಕಟ್ಟುವ ಈ ತಾಳಿ ನೇಡು ಹಕ್ಕಕ್ಕೆ ಸಮಾನ. ಮೋಸಕ್ಕೆ ಸಮಾನ. ನಿನ್ನ ಕಟ್ಟ ಲೇಖನವನ್ನು ಕೈಬಿಟ್ಟು ಒಂದು ಕೆಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮೆಯೊಬ್ಬ ನಿದ್ರೆಯಿಂದಲೇ ಬೇಗನೆ ಎದ್ದು ಸತ್ವವನ್ನು ತುಂಬಿಕೊಂಡು ಈ ಜಲವ ಚಂದ್ರನ ಕೈ ಹಿಡಿದು ನಮ್ಮ ಅಂತರಂಗದಲ್ಲಿ ಅಡಗಿದ ದೇವತೆ ನೀನಾಗು ಬಾ. ದೂರ ಸರಿಯ ಚದುರ
ಹೆಣ್ಣೆಂಬುದು ಭೋಗದ ವಸ್ತು ಅಂತ ತಿಳಿದು ನೀನೇನಾದ್ರೂ ಈ ನೀಚ ಕೆಲಸ ಕೈ ಹಾಕಿದ್ದೆ ಆದ್ರೆ ಇದೇ ಹೆಣ್ಣಿನ ಕೊರಣ್ಣ ಕೈವ ದುರ್ಗಿ ಆಗ್ತಾಳೆ ಎಚ್ಚರ. ಈ ವೀರಾದಿವೀರನಿಗೆ ನಿನ್ನ ದುರ್ಗ ಶಕ್ತಿಯ ಹೆಣ್ಣಿನ ಕಥೆಯನ್ನು ಸುರ ಸುಂದರಂಗನಂದ ತನ್ನ ಗಂಡ ತನ್ನೆದರಲ್ಲಿದ್ದರು ಮರಿ ಮಾಚಿ ತನ್ನ ಸುಖ ಬಳೆದುಕೊಂಡ ಆನಂದ ಹೇಳುವ ಅಷ್ಟಿಲ್ಲ ಈ ಜಗದಲ್ಲಿ. ಮದುವೆಗೆ ಮುಂಚೆ ಗರ್ಭ ಧರಿಸಿ ಮತ್ತೊಬ್ಬರ ಮಡದಿಯಾಗಿ ನಾನೇ ಮಾಡಿರುತ್ತೇನೆ ಬಾಳುವ ದೇವರಿಗೆ ದೀಪ ಹಚ್ಚಿದೆ ನನ್ನ ಗಂಡನ ಮುಂದೆ ನೆಪ ಹೇಳಿ ಕಂಡ ಕಂಡ ಮಿಂಡನ ಜೊತೆ ತಕ್ಕಂದ ಆಡಿ ಬರುವ ಯಾಸೆಯನ್ನು ಹಣವಂತನ ಸಂಘ ಮಾಡಿ ಗುಣವಂತನ ಪ್ರೀತಿ ಮಾಡಿ ನಂಬಿದ ಹೃದಯಕ್ಕೆ ಮೋಸದ ಸೂರ್ಯ ಚುಚ್ಚುವ ಜಿಲಾಡಿಯನ್ನು ನಿನ್ನ ಕೆಟ್ಟ ಸಮಾಜದಲ್ಲಿ ಈಗ ನೀ ನನ್ನ ಮಾತು ಮೀರಿದರೆ ನೀನು ಸೇರಗಂಟ ಹೆಣ್ಣು ಎಂದು ನಿನ್ನಿಂದಲೇ ಹೊಸ ಚರಿತ್ರೆ ಬರೆದು ಇದೇ ನಿನ್ನ ನಿರ್ಧಾರವೇನು? ನಿರ್ಧಾರವೇ ಎಂದು ಕೇಳಿಕೊಳ್ಳುವ ಲಕ್ಷ್ಮಿ, ಹೌದು ನಿನ್ನ ಅಣ್ಣನ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿ ಅಂಗಡಿಯಾಗಿ ನಿಂತೇನೋ ಹಂಗೆ ನಿನ್ನನ್ನು ಈ ನನ್ನ ಹೃದಯದಲ್ಲಿಟ್ಟುಕೊಂಡು ನಿತ್ಯ ನೆನಪಿಸಿಕೊಳ್ಳುತ್ತಿದ್ದೇನೆ. ನೀನದನ್ನ ಕಿತ್ತಿ ಎಸೆಯಬೇಡ ಲಕ್ಷ್ಮಿ, ಪ್ಲೀಸ್. ಒಂದು ವೇಳೆ ಅದನ್ನೇ ಕಿತ್ಕೊಂಡು ಸತ್ತ ಸಿಲುಬರಿಯಾಗಿ ರಾವಣನ ಪವಿತ್ರವಾದ ಶ್ರೀಗಂಧವನ್ನು ಶುದ್ಧಿ ಮಾಡಿ ಬೀಸಾಕುವೆ ನಿನ್ನ ಸಮಾಜವನ್ನು. ಸಾಕು ಮುಚ್ಚೋ ಮುಚ್ಚೋ. ಈ ನಿನ್ನ ಕಠೋರವಾದ ಮಾತಿಗೆ ಹೆದರಿ ಈ ನನ್ನ ಶೀಲದ ಪವಿತ್ರತೆಯನ್ನು ಹಾಳು ಮಾಡಿಕೊಳ್ಳೋದಕ್ಕೆ ಈ ಲಕ್ಷ್ಮಿಯನ್ನು ಕಚ್ಚಾಪುರದಲ್ಲಿ ಹುಟ್ಟಿದ ಹೆಣ್ಣು. ಈ ನಾಡನ್ನೇ ಆಳುವ ನಾಡಗೌಡನ ದೊರೆ ಮಗಳಿದ್ದೇನೆ. ನಿನ್ನ ಮನಸ್ಸೇ ಹೋಗಿದ್ರೆ ಬಾರ ಮುಂದಕ್ಕೆ. ನನ್ನ ಗಂಡು ಸ್ಥಳಕ್ಕೆ ಸವಾಲಾಗಿ ಗೋಲಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಪ್ರೇಮ ದಂಟಿಗಾಗಿ ಸೊಂಟದ ಗಂಟನ್ನು ಬಿಚ್ಚಿ ಗರ್ಭ ಧರಿಸುವ ಹೆಣ್ಣನೇನು? ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ವೀರ ಪುರುಷನಿಗೆ ಅವನಂದರೆ ಪಂಚ ಪ್ರಾಣ. ಪಾಂಚಾಲಿಯ ಸರಗ ಮಿಡಿದ ದುಶ್ಯಾಸನಕ್ಕಿಂತಲೂ ಕಠೋರವಾಗಿರುವ ಈ ಮನೋಹರ ನಿನ್ನ ಶೀಲ ಕೆಡಿಸದೆ ಬಿಡಲಾರೆ. ಬಾರಲೇ ಬಾ. ಕೈ ಬಿಡಲೇ. ನನ್ನ ಈ ಸವಾಲಿನಲ್ಲಿ ಜವಾಬು ಬಂದಿರುವ ನೀನಲ್ಲ. ಭಾರತ ನಾಯಕರ ಗಡಿಗಳಿಗೆ ಧಕ್ಕೆ ಮಾಡುವವರ ಕಣ್ಣು ಕೆತ್ತುವ ಈ ಕುಡಿಗಾರ ಬೇಡ. ಸಂಗೊಳ್ಳಿ ರಾಯಣ್ಣನ ವಂಶದ ಕ್ರೂರ, ವಂಶದ ಸೂರ.